ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಗೀತಾಸ್ ಕಿಚನ್. ಇವತ್ತಿನ ರೆಸಿಪಿ ಹಪ್ಪಳ ಮಾಡೋಕ್ಕೆ ತೋರಿಸ್ತೀನಿ. 1 ಕಪ್ ಚಿರೋಟಿ ರವೆ, ಅರ್ಧ ಕಪ್ ಮೈದಾ, ಕರ್ಬೇವಿನ ಸೊಪ್ಪು 1-2 ಸ್ಪೂನು, ಕೊತ್ತಂಬರಿ ಸೊಪ್ಪು 1-2 ಸ್ಪೂನು, 1 ಸ್ಪೂನ್ ಉಪ್ಪು, 1-1.5 ಸ್ಪೂನು ಚಿಲ್ಲಿ ಫ್ಲೇಕ್ಸ್, 1 ಸ್ಪೂನು ಜೀರಿಗೆ. ಮಿಕ್ಸಿಗೆ ಚಿರೋಟಿ ರವೆ ಮೈದಾ ಎರಡು ರುಬ್ಕೊಳ್ತೀನಿ. ರುಬ್ಕೊಂಡು ಈ ಬಟ್ಲಲ್ಲಿ ಹಾಕಿ ತೋರಿಸ್ತೀನಿ. ಅದಕ್ಕೆ 1 ಕಪ್ ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ. ಇವಾಗ ರುಬ್ಕೊಂಡಿದ್ದಾಯಿತು. ಇದನ್ನು ಪ್ಲೇಟ್ಗೆ ಹಾಕಿ ಹಬೆಯಲ್ಲಿ ಬೇಯಿಸಿ ತೋರಿಸ್ತೀನಿ. ಆಮೇಲೆ ಒಣಗಾಕಬೇಕು. ನೋಡಿ, ಈ ಥರ ಹಬೆಯಲ್ಲಿ ಬೇಯಿಟ್ಟು 5 ಮಿನಿಟ್ಸ್ 2 ಸೆಕೆಂಡ್ಸ್ ಹಿಂಗೆ ಹಾಕ್ಕೋಬೇಕು, 1 ಸ್ಪೂನು. ಆಮೇಲೆ ಅದು ಬೆಂದಿರೋದನ್ನು ತೆಗೆದು ನೀರಲ್ಲಿಡಬೇಕು. ತೆಗೆದುಬಿಟ್ಟು ತೋರಿಸ್ತೀನಿ. ನೋಡಿ, ಹಿಂಗೆ ಸ್ಟವ್ ಮೇಲೆ ಇಟ್ಟು 2 ಸೆಕೆಂಡ್ಸ್. ನೋಡಿ ಎಷ್ಟು ತೆಳ್ಳಗೆ ಬಂದಿದೆ. ಇದೇ ಥರ ಟ್ರೈ ಮಾಡಿ, ಬಟ್ ಇದು ಹೇಗೆ ಬಂತು ಅಂತ ನಂಗೆ ಕಮೆಂಟ್ ಮಾಡಿ ಹೇಳಿ. ಥ್ಯಾಂಕ್ ಯು.